ಹಾಯ್ ಡಿಯರ್ಸ್, ನಾನೊಂದು ಒಳ್ಳೆ ಕ್ವಾಲಿಟಿದು ಹೆಡ್ಫೋನ್ ನೋಡ್ತಾ ಇದ್ದೆ. ಸೊ ಎಲ್ಲ ರಿವ್ಯೂ ನೋಡಿದೆ. ನನಗೆ ಈ ಬೋಟ್ ಕಂಪ್ನಿದು ತುಂಬ ಚೆನ್ನಾಗಿ ಅನ್ನಿಸ್ತು. ನಾನೇನು ಮಾಡಿದೆ, ಬ್ಲಿಂಕಿಟಲ್ಲಿ ಜಸ್ಟ್ ಆರ್ಡರ್ ಮಾಡಿದೆ. ಒಂದು 15-20 ಮಿನಿಟ್ಸಲ್ಲಿ ಬಂತು. ಸೊ ಅದನ್ನು ಜಸ್ಟ್ ಅನ್ಬಾಕ್ಸ್ ಮಾಡಿ ನೋಡಿದ ತಕ್ಷಣ ವಾವ್ ಅನ್ನಿಸ್ತು ನನಗೆ. ಆ ಗ್ರೀನ್ ಕಲರ್ದು ಸ್ಮೂತ್ ಡಿಸೈನು, ಆಮೇಲೆ ಅದು ಸಾಫ್ಟಾಗಿರೋ ಕುಷನ್ನು, ಆಮೇಲೆ ಆ ಬೋಟ್ ಕ್ಲಾಸಿಕ್ ಲುಕ್ ಬ್ಯೂಟಿಫುಲ್ ಅನ್ನಿಸ್ತು ನನಗೆ. ವಾವ್ ಅನ್ನಿಸ್ತು. ಇದು ಜಸ್ಟ್ ನಾನು ಮ್ಯೂಸಿಕ್ ಕೇಳಿದ ತಕ್ಷಣ ಅನ್ನಿಸ್ತು, ಇದು ಸಾಮಾನ್ಯವಾಗಿದ್ದಲ್ಲ, ಇದು ಡಿಫ್ರೆಂಟಾಗಿದೆ ಹೆಡ್ಫೋನು ಅಂತ. ಇದು ನಿಮ್ಗೆ ವಾಯ್ಸ್ ಮಾತ್ರ ಅಂದರೆ ಹೊರಗಡೆದು ಏನು ನಾಯ್ಸ್ ಕೇಳಿಸೋದಿಲ್ಲ ನಿಮಗೆ. ಇದು ನೀವು ಮ್ಯೂಸಿಕ್ ಕೇಳಿರ್ಬೋದು, ಇಲ್ಲ ಯಾರ ಜೊತೆಗಾದರೂ ಮಾತಾಡ್ತಾ ಇದ್ರೆ ಹೊರಗಡೆದು ಏನೂ ಡಿಸ್ಟರ್ಬೆನ್ಸ್ ಗೊತ್ತಾಗೋದಿಲ್ಲ ನಿಮಗೆ. ಆಮೇಲೆ ಇದ್ರ ಜೊತೆಗೆ ಒಂದು ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಆಮೇಲೆ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ, ಆಮೇಲೆ ಟೈಪ್ ಸಿ ಕೇಬಲ್ ಕೊಟ್ಟಿದ್ದಾರೆ. ಸೊ ಇದು ಕಾಮನ್ ಇವಾಗ ಎಲ್ಲದರಲ್ಲೂ ಕೇಬಲ್ಲು ಇದೆಲ್ಲ ಇರುತ್ತೆ. ಬಟ್ ಇದ್ರ ಜೊತೆಗೆ ಒಂದು ಆಕ್ಸ್ ಕೇಬಲ್ಲು ಕೊಟ್ಟಿದ್ದಾರೆ. ಆಕ್ಸ್ ಕೇಬಲ್ ಅಂದರೆ ನೀವು ಈ ವಯರ್ನ ಕನೆಕ್ಟ್ ಮಾಡಿ ಮ್ಯೂಸಿಕ್ ಕೇಳ್ಬೋದು, ಇಲ್ಲ ಬೇಡವಾ ಓಕೆ ಜಸ್ಟ್ ಇಟ್ಬಿಟ್ಟು ನೀವು ಬ್ಲೂಟೂತ್ ಕನೆಕ್ಟ್ ಮಾಡಿನೂ ಕೇಳ್ಬೋದು. ಸೊ ಆಮೇಲೆ ಇದರಲ್ಲಿ ಇದು ಟೈಪ್ ಸಿ ಕೇಬಲ್ ಕನೆಕ್ಟ್ ಮಾಡಿ ಚಾರ್ಜ್ ಮಾಡೋದಕ್ಕೆ. ಆಮೇಲೆ ನೆಕ್ಸ್ಟು ಆಕ್ಸ್ ಕೇಬಲ್, ಅದೇ ನಾನು ಹೇಳಿದ್ನಲ್ಲ, ವಯರ್ ಕನೆಕ್ಟ್ ಮಾಡಿ ಕೇಳ್ಬೋದು. ಆಮೇಲೆ ವಾಲ್ಯೂಮ್ ಬಟನ್ ಕೊಟ್ಟಿದ್ದಾರೆ, ಹೈ ಆ್ಯಂಡ್ ಲೋ, ಆಮೇಲೆ ಆನ್ ಬಟನ್ನು ಮತ್ತು ಆಫ್ ಬಟನ್ನು ಇದೆಲ್ಲ ಇದೆ. ಆಮೇಲೆ ಇದ್ರದ್ದು ಇನ್ನೊಂದು ಏನು ಇಂಟ್ರೆಸ್ಟಿಂಗ್ ಅಂದರೆ, ಇದನ್ನು ಆರಾಮಾಗಿ ಫೋಲ್ಡ್ ಮಾಡ್ಬೋದು. ನೀವು ಫೋಲ್ಡ್ ಮಾಡಿ ನೀವು ಟ್ರಾವೆಲ್ ಮಾಡ್ತಾಯಿದ್ರೆ ಆರಾಮಾಗಿ ಬ್ಯಾಗಲ್ಲಿ ಇಟ್ಕೋಬೋದು. ಇದು ಏನು ತುಂಬ ಭಾರನೂ ಇಲ್ಲ. ಬಟ್ ಇದ್ರದ್ದು ಕ್ಲಾಸಿಕ್ ಲುಕ್, ಆ ಗ್ರೀನ್ ಕಲರ್ದು ನಂಗೆ ತುಂಬ ಇಷ್ಟ ಆಯಿತು, ಬ್ಯೂಟಿಫುಲ್ ಆಗಿದೆ. ಆಮೇಲೆ ಇದ್ರ ಜೊತೆಗೆ ಇನ್ನೂ ಸುಮಾರು ಫೆಸಿಲಿಟೀಸ್ ಇವೆ. ಇದು ಈಸಿ ಆ್ಯಕ್ಸಸ್ ಇದೆ, ಆಮೇಲೆ ಬ್ಲೂಟೂತ್ ಕನೆಕ್ಟ್ ಫೆಸಿಲಿಟಿ ಇದೆ. ಆಮೇಲೆ ಅಡಾಪ್ಟಿವ್ ಫಿಟ್ ಅಂದರೆ ನಿಮ್ಮ ತಲೆಗೆ ಹೆಂಗೆ ಬೇಕಂದ್ರೆ ನೀವು ಫಿಟ್ ಮಾಡ್ಕೋಬೋದು, ಆಮೇಲೆ ಫೋಲ್ಡ್ ಮಾಡ್ಬೋದು. ಆಮೇಲೆ ಟೈಪ್ ಸಿ ಇಂಟರ್ಫೇಸ್ ಇದೆ, ಸುಮಾರು ಫೆಸಿಲಿಟೀಸ್ ಇದೆ. ಆಮೇಲೆ ಇನ್ನೊಂದೇನು ಇಂಟ್ರೆಸ್ಟಿಂಗ್ ಅಂದರೆ ನನಗೆ ಇದರಲ್ಲಿ ಇದು ಮೇಡ್ ಇನ್ ಇಂಡಿಯಾ ಇದೆ. ನನಗೆ ತುಂಬ ಖುಷಿ ಆಯಿತು. ನನ್ನ ದೇಶದ ನಾನು ತೊಗೋತಾ ಇದ್ದೀನಲ್ಲ, ಬೇರೆ ಕಂಟ್ರಿದು ಅಲ್ಲ, ನಮ್ಮ ದೇಶದ ನಾನು ತೊಗೋತಾ ಇದ್ದೀನಿ ಅನ್ನೋದು ಖುಷಿ ಆಯಿತು ನನಗೆ.